ನಮಸ್ಕಾರ ಸ್ನೇಹಿತರೆ, MTH ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುಳಾ. ನಮ್ಮ ಸಮಾಜದ ಒಬ್ಬ ಹೆಣ್ಣು ಮಗಳಿಗೆ ಆದಂತಹ ಅನ್ಯಾಯದ ಕುರಿತು ಹಲವು ವರ್ಷಗಳಿಂದ ಪ್ರತಿಯೊಬ್ಬರು ಕೂಡ ಹೋರಾಟ ಮಾಡ್ತಾನೆ ಬರ್ತಿದ್ದಾರೆ. ಆಕೆಗೆ ಆದಂತಹ ಅನ್ಯಾಯದ ಕುರಿತು ಹಾಗೂ ನಮ್ಮ ಸಮಾಜದಲ್ಲಿ ಆಕೆಗೆ ಇನ್ನೂ ನ್ಯಾಯ ದೊರೆಯದಂತಹ ಒಂದು ಅಸಹಾಯಕ ಸ್ಥಿತಿಯನ್ನ ಒಂದು ಸಣ್ಣ ಕವನದ ಮೂಲಕ ನನ್ನ ಭಾವನೆಗಳನ್ನ ಸಮಾಜದ ಮುಂದಿಡ್ತಕ್ಕಂತಹ ಒಂದು ಪ್ರಯತ್ನ ಮಾಡಿದ್ದೇನೆ. ಅದನ್ನ ಪ್ರಾರಂಭಿಸುವುದಕ್ಕೂ ಮುಂಚೆ ಇನ್ನು ಯಾರಾದ್ರೂ ನನ್ನ ಚಾನೆಲ್ ಅನ್ನ ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮ ಪ್ರೋತ್ಸಾಹವನ್ನ ನೀಡಿ ಎಂದು ಬಯಸುತ್ತಾ, ಅಮ್ಮ ಸೌಜನ್ಯ, ನೀ ಹುಟ್ಟಬಾರದಿತ್ತು ಈ ಕ್ಷೇತ್ರದಲ್ಲಿ, ನೀ ಹುಟ್ಟಬಾರದಿತ್ತು, ಕ್ಷಮಿಸಿ ಬಿಡು ತಾಯಿ, ಕ್ಷಮಿಸಿ ಬಿಡು ಎಂಬ ಶೀರ್ಷಿಕೆಯಾಡಿ ಈ ಒಂದು ಸಣ್ಣ ಕವನವನ್ನ ನೋಡೋಣ ಬನ್ನಿ. ಈ ಪುಟ್ಟ ಕವನ ನಿಮ್ಮ ಮನ ಮುಟ್ಟಿದರೆ ಖಂಡಿತ ಇದನ್ನ ತಪ್ಪು ಮಾಡಿದಂತಹ ತಪ್ಪಿತಸ್ಥ ಪಾಪಿಗಳಿಗೆ ಸೇರುವವರೆಗೂ ಶೇರ್ ಮಾಡಿ ಎಂದು ಕೇಳುತ್ತಾ ಈ ಒಂದು ಸಣ್ಣ ಕವನವನ್ನ ನೋಡೋಣ ಬನ್ನಿ. ಚಂದ ಬಾಳನ್ನು ಜೀವಿಸಬೇಕಾದ ಚೆಂದುಳ್ಳಿ ಚೆಲುವೆ, ಚಿತ್ತಾರ ಬದುಕನ್ನು ವಿಜೃಂಭಿಸಬೇಕಾದ ಮುದ್ದು ಮನಸ್ಸಿನ ಮನವೇ, ಮುದುರಿತು ನಿನ್ನಯ ಕನಸಿನ ಹೂವು, ಆ ಪಾಪಿಗಳ ಹಸ್ತ ಸ್ಪರ್ಶದಿಂದ ಕವಿಯಿತು ನಿನ್ನ ಬಾಳಲ್ಲಿ ಕತ್ತಲೆಯ ಹೊಳೆ. ಅಮ್ಮ ಸೌಜನ್ಯ, ನೀ ಹುಟ್ಟಬಾರದಿತ್ತು ಈ ಕ್ಷೇತ್ರದಲ್ಲಿ, ನೀ ಹುಟ್ಟಬಾರದಿತ್ತು, ಕ್ಷಮಿಸಿ ಬಿಡು ತಾಯಿ, ಕ್ಷಮಿಸಿ ಬಿಡು. ಹೆಣ್ಣು ಸಮಾಜದ ಕಣ್ಣು, ಅಂತಹ ಹೆಣ್ಣನ್ನೇ ಮಾಡಿದರೂ ಮಣ್ಣು. ಇದ್ದರೆ ಸಮಾಜದಲ್ಲಿ ಸ್ಥಾನಮಾನ ಸಂಪತ್ತು ಸರಿ ಹೊಂದುವಷ್ಟು ಹೊನ್ನು, ತಿರುಚುವರು ನ್ಯಾಯ, ಮೆರೆಸುವರು ಅನ್ಯಾಯ. ಅಮ್ಮ ಸೌಜನ್ಯ, ನೀ ಹುಟ್ಟಬಾರದಿತ್ತು ಈ ಕ್ಷೇತ್ರದಲ್ಲಿ, ನೀ ಹುಟ್ಟಬಾರದಿತ್ತು, ಕ್ಷಮಿಸಿ ಬಿಡು ತಾಯಿ, ಕ್ಷಮಿಸಿ ಬಿಡು. ನಿಮ್ಮ ಅಮ್ಮನ ಗರ್ಭವ ಸೀಳಿ ನೀವು ಬಂದಿರಿ, ನಿಮ್ಮ ಕಾಮದಾಹಕ್ಕೆ ಇನ್ನೊಂದು ಗರ್ಭದ ಕುಡಿಯನ್ನೇ ಕೊಂದಿರಿ. ತಪ್ಪು ಮಾಡಿದ ತಪ್ಪಿತಸ್ಥ ಪಾಪಿಗಳೇ, ಕಾಡುತ್ತಿಲ್ಲವೇ ನಿಮಗೆ ಪಾಪ ಪ್ರಜ್ಞೆ? ಅವಳು ನಿಮ್ಮ ಅಮ್ಮನಂತೆ, ನಿಮ್ಮ ಅಕ್ಕ ತಂಗಿಯಂತೆ ಎಂಬ ಭಾವನೆ ಬರಲಿಲ್ಲವೇಕೆ? ಅಯ್ಯೋ, ನಿಮ್ಮ ಪೈಶಾಚಿಕ ಕಾಮಕೃತ್ಯಕ್ಕೆ ಬಲಿಯಾದಳು ಒಂದು ಹೆಣ್ಣು. ಅಮ್ಮ ಸೌಜನ್ಯ, ನೀ ಹುಟ್ಟಬಾರದಿತ್ತು ಈ ಕ್ಷೇತ್ರದಲ್ಲಿ, ನೀ ಹುಟ್ಟಬಾರದಿತ್ತು, ಕ್ಷಮಿಸಿ ಬಿಡು ತಾಯಿ, ಕ್ಷಮಿಸಿ ಬಿಡು. ಹೆಣ್ಣಿಗೆ ಮಾಡಿದ ಪಾಪ ತಟ್ಟದೆ ಹೋಗುವುದೇ ಅವಳ ಶಾಪ, ಎಲ್ಲಿಯವರೆಗೆ ಸಾಗುವುದು ಈ ಅನ್ಯಾಯದ ಕೂಪ? 12 ವರ್ಷಗಳೇ ಕಳೆದಿತು, ನ್ಯಾಯ ದೇವತೆ ಕಣ್ಮುಚ್ಚಿ ಕೂತು, ಅದೆಷ್ಟೋ ಧ್ವನಿಗಳು ನಿನ್ನ ನ್ಯಾಯಕ್ಕಾಗಿ ಹೋರಾಡಿ ಮರೆಯಾದವು, ಬೇಸತ್ತು ಧ್ವನಿ ಕಳೆದುಕೊಂಡವು. ಅಮ್ಮ ಸೌಜನ್ಯ, ನೀ ಹುಟ್ಟಬಾರದಿತ್ತು ಈ ಕ್ಷೇತ್ರದಲ್ಲಿ, ನೀ ಹುಟ್ಟಬಾರದಿತ್ತು, ಕ್ಷಮಿಸಿ ಬಿಡು ತಾಯಿ, ಕ್ಷಮಿಸಿ ಬಿಡು. ಪ್ರಸ್ತುತ ಸಮಾಜ ನ್ಯಾಯಕ್ಕಾಗಿ ಹೋರಾಡು, ಕೋರ್ಟು ಕಚೇರಿ ಪರದಾಡು, ಜೀವನ್ ಮರಣದ ಬೆದರಿಕೆಯಲ್ಲಿ ಉಸಿರಾಡು. ಅನ್ಯಾಯಕ್ಕೆ ಇಂದು ಬೆಲೆ, ನ್ಯಾಯಕ್ಕೆ ಹಾಕುವರು ಭೇದಿಸಲಾಗದ ಸಂಕೋಲೆ. ಅಮ್ಮ ಸೌಜನ್ಯ, ನೀ ಹುಟ್ಟಬಾರದಿತ್ತು ಈ ಕ್ಷೇತ್ರದಲ್ಲಿ, ನೀ ಹುಟ್ಟಬಾರದಿತ್ತು, ಕ್ಷಮಿಸಿ ಬಿಡು ತಾಯಿ, ಕ್ಷಮಿಸಿ ಬಿಡು. ವೈಜ್ಞಾನಿಕ ಆವಿಷ್ಕಾರದ ಆಧುನಿಕತೆ ಶಿಖರವೇರಿದೆ, ಆದರೂ ನಿನ್ನ ಪರ ಇದ್ದ ಆ ಸಾಕ್ಷ್ಯಾಧಾರಗಳು ಪಾತಾಳಕ್ಕೆ ಸೇರಿವೆ. ಜನರಲ್ಲಿ ನ್ಯಾಯ ದೇವತೆಯ ಮೇಲಿನ ನಂಬಿಕೆ ಕ್ಷೀಣಿಸುತ್ತಿದೆ, ನಿನಗೆ ನ್ಯಾಯ ಸಿಗುವುದೆಂಬ ಭರವಸೆ ಕಣ್ಮರೆಯಾಗುತ್ತಿದೆ. ಅಮ್ಮ ಸೌಜನ್ಯ, ನೀ ಹುಟ್ಟಬಾರದಿತ್ತು ಈ ಕ್ಷೇತ್ರದಲ್ಲಿ, ನೀ ಹುಟ್ಟಬಾರದಿತ್ತು, ಕ್ಷಮಿಸಿ ಬಿಡು ತಾಯಿ, ಕ್ಷಮಿಸಿ ಬಿಡು. ನಿನ್ನ ಹೆತ್ತ ಕರುಳಿನ ಪ್ರತಿಕ್ಷಣದ ನೋವು, ಅಂದು ನೀನು ಅನುಭವಿಸಿದ ನೋವಿನ ಕಾವು, ಧ್ವನಿ ಎತ್ತಿದೆವು ನಿನಗಾಗಿ ನಾವು, ಆದರೂ ಕಾಣುತ್ತಿಲ್ಲ ನ್ಯಾಯದ ಸುಳಿವು. ಎಂದು ನಿಶ್ಚಿತವಾಗಿದೆ ತಪ್ಪಿತಸ್ಥರ ಅಳಿವು, ಅರಿಯದಾದೆವು ಅದರೊಳಗಿನ ತಿರುವು. ತಿಳಿಯದೆ ಹೊದ್ದಾಡುತ್ತಿದೆ ನಿನ್ನ ನ್ಯಾಯಕ್ಕಾಗಿ ಪರಿತಪಿಸುತ್ತಿರುವ ಕರುನಾಡಿನ ಪ್ರತಿ ಮನವು. ಅಮ್ಮ ಸೌಜನ್ಯ, ನೀ ಹುಟ್ಟಬಾರದಿತ್ತು ಈ ಕ್ಷೇತ್ರದಲ್ಲಿ, ನೀ ಹುಟ್ಟಬಾರದಿತ್ತು, ಕ್ಷಮಿಸಿ ಬಿಡು ತಾಯಿ, ಕ್ಷಮಿಸಿ ಬಿಡು. ಸ್ನೇಹಿತರೆ, ಈ ಒಂದು ಸಣ್ಣ ಕವನ ನಿಮ್ಮ ಮನ ಮುಟ್ಟಿದ್ದರೆ ಖಂಡಿತ ಇದನ್ನು ಆದಷ್ಟು ಜನಕ್ಕೆ ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಯಲಿ ಎಂದು ಬಯಸುತ್ತಾ, ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಿಸ್ತಾ ಇರತಕ್ಕಂತಹ ಪ್ರತಿಯೊಬ್ಬ
ಪ್ರೇಕ್ಷಕರಲ್ಲಿ ಕೋರಿಕೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. ಸಾಮಾಜಿಕ ಕಳಕಳಿಯಿಂದ ಇದನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.